ಹಲೋ ಫ್ರೆಂಡ್ಸ್, ಇವತ್ತೊಂದು ಡಿಫ್ರೆಂಟ್ ವೆರೈಟಿ ಪ್ಲ್ಯಾಂಟ್ನ ಪರಿಚಯ ಮಾಡಿಸ್ಬೇಕಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವೆರೈಟಿ ಏನು ಅಂತಂದರೆ, ನೀವು ಸಾಂಬಾರ್ಗೆ ಏನೇನು ಪದಾರ್ಥ ಯೂಸ್ ಮಾಡ್ತೀರೋ ಅದೆಲ್ಲದರ ಪರಿಮಳನೂ ಇದು ಒಂದೇ ಪ್ಲ್ಯಾಂಟಲ್ಲಿ ಬರುತ್ತೆ. ಸೊ ಈ ಪ್ಲ್ಯಾಂಟ್ನ ನರ್ಸರಿಯಲ್ಲಿ ದಾಲ್ಚಿನಿ ಪ್ಲ್ಯಾಂಟು, ಲವಂಗ ಪ್ಲ್ಯಾಂಟು ಅಂತ ಸುಳ್ಳೆ ಸುಳ್ಳೆ ನೇಮಲ್ಲಿ ಸೇಲ್ ಮಾಡ್ತಾಯಿದ್ದಾರೆ. ಸೊ ಬಟ್ ಇದರದ್ದು ರಿಯಲ್ ನೇಮು ಸಕಲ ಸಂಬಾರ ಅಂತ. ಸೊ ಇದು ಎಲ್ಲ ಸಂಬಾರದ ಪದಾರ್ಥದ ಪರಿಮಳನೂ ಈ ಪ್ಲ್ಯಾಂಟಲ್ಲಿ ಬರುತ್ತೆ. ಸೊ ಅದಕ್ಕೆ ಸಕಲ ಸಂಬಾರ ಅಂತ ಕರೀತಾರೆ. ಸೊ ನಾನು ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸೆಲ್ಲ ನೋಡಿದೆ. ಸೊ ಆ ವೀಡಿಯೋಸಲ್ಲೆಲ್ಲ ಹೇಳ್ತಾಯಿದ್ರು, ಸೊ ಇದು ಲವಂಗದ ಪ್ಲ್ಯಾಂಟು, ದಾಲ್ಚಿನಿ ಪ್ಲ್ಯಾಂಟು ಏನೇನೋ ಹೇಳ್ತಾಯಿದ್ರು. ಸೊ ಅದೆಲ್ಲ ಅಲ್ಲ. ಸೊ ನಾನು ಈ ಗಿಡನ ಇವಾಗ ತೋರಿಸ್ತೇನೆ. ನೋಡ್ತಾ ಇರ್ಬೋದು, ಸೊ ಎಲೆಗಳು ಈ ಥರ ರೌಂಡಾಗಿ ಇರುತ್ತೆ. ಗಿಡನೂ ಜಾಸ್ತಿ ದೊಡ್ಡ ಏನಾಗಲ್ಲ, ನಾರ್ಮಲ್ ಹೈಟಲ್ಲೇ ಇದೆ. ಬಟ್ ಇದರಲ್ಲಿ ಕಾಯಿನೂ ಬಿಡುತ್ತೆ ಅಂತ ಹೇಳಿದ್ದಾರೆ. ಬಟ್ ನಂದು ಇನ್ನೂ ಕಾಯಿ ಬಿಟ್ಟಿಲ್ಲ, ಇನ್ನೂ ಚಿಕ್ಕದಾಗಿದೆ. ಬಟ್ ಇದ್ರ ಎಲೆನೇ ಜಾಸ್ತಿ ಯೂಸ್ ಆಗೋದು. ಸೊ ಈ ಎಲೆಯಲ್ಲಿ ಹೆಂಗೆ ಅಂದರೆ, ನೀವು ಸಾಂಬಾರು ಮಾಡ್ತೀರ ಅಂತಂದರೆ ಇದರದ್ದು ಒಂದು ಎಲೆ ಹಾಕಿದ್ರೆ ಸಾಕು. ಇದರಲ್ಲಿ ಜಾಯಿಕಾಯಿ, ಲವಂಗ ಮತ್ತು ಏಲಕ್ಕಿ ಎಲ್ಲದ ಪರಿಮಳನೂ ಒಟ್ಟಿಗೆ ಬರುತ್ತೆ. ಸೊ ಇದನ್ನೇ ಸಕಲ ಸಂಬಾರ ಅಂತ ಹೇಳ್ತಾರಂತೆ. ನೀವು ನೋಡ್ಬೋದು ಗಿಡನ, ಇದರಲ್ಲಿ ಹೂ ಬಿಡುತ್ತೆ ಮತ್ತು ಕಾಯಿನೂ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮೇ ಬಿ ಬೀಜದಿಂದನೇ ಗಿಡ ಮಾಡ್ತಾರೆ ಅನ್ಸುತ್ತೆ. ನಾನು ನರ್ಸರಿಯಿಂದ ತಂದಿರೋ ಗಿಡ ಇದು. ಸೊ ಇದಕ್ಕೆ ಅರೌಂಡ್ 3 ಇಯರ್ ಆಯಿತು, 3 ಇಯರ್ ಅಲ್ಲ 5 ಇಯರ್ ಆಯಿತು. ನಾನು ಬೇರೆ ಕಡೆ ಒಂದು ಕಡೆ ಪ್ಲ್ಯಾಂಟ್ ಮಾಡಿದ್ದೆ. ಸೊ ಅಲ್ಲಿಂದ ಮತ್ತೆ ಇಲ್ಲಿ ರೀಪ್ಲ್ಯಾಂಟ್ ಮಾಡಿ ಮಾಡಿದ್ರಿಂದ ಸ್ವಲ್ಪ ಗ್ರೋತಲ್ಲಿ ಸ್ಲೋ ಡೌನ್ ಆಗಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಮೇ ಬಿ ಹೂ ಬಿಡ್ತಿತ್ತು ಅನಿಸುತ್ತೆ. ಸೊ ಆಲ್ಮೋಸ್ಟ್ 5 ಇಯರ್ ಅಂತ ಹಿಡ್ಕೊಬೋದು. ಈ ಥರ ಒಂದು ಪ್ಲ್ಯಾಂಟ್ ಇದೆ, ನಾವು ಇದರಿಂದ ಟೀನೂ ಮಾಡ್ಬೋದು, ಸಾಂಬಾರ್ಗೆ ಬೇಕಾದರೆ ಹಾಕ್ಬೋದು, ಯಾವುದೇ ಸಾಂಬಾರ್ದ ಅವಶ್ಯಕತೆ ಇರೋಲ್ಲ. ಸೊ ಇದೊಂದು ಎಲೆ ಹಾಕಿದ್ರೆ ಎಲ್ಲ ಸಾಂಬಾರ್ ಪೌಡ್ರನ್ನ ಪರಿಮಳ ಇದರಲ್ಲೇ ಬಂದಿರುತ್ತೆ. ನೋಡಿ, ನಿಮ್ಮ ಹತ್ತಿರ ನರ್ಸರಿಯಲ್ಲಿ ಈ ಪ್ಲ್ಯಾಂಟು ಸಿಗುತ್ತೆ ಅಂತ ಅನ್ಕೊತೀನಿ. ಸಿಕ್ಕೇ ಸಿಗುತ್ತೆ, ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ನಾರ್ಮಲ್ ಆಗಿದೆ, ಇದು ಜಾಸ್ತಿ ಸಿಕ್ಕೇ ಸಿಗುತ್ತೆ. ಸೊ ಒಂದು ಪ್ಲ್ಯಾಂಟು ನಿಮ್ಮನೆಯಲ್ಲಿ ತಂದು ಹಾಕ್ಕೊಳ್ಳಿ. ಥ್ಯಾಂಕ್ ಯು.